ಈ ವಿಡಿಯೋದಲ್ಲಿ ಇನ್ಸೆಕ್ಟ್ ಸೌಂಡನ್ನು ಕೇಳಿಸ್ತೀನಿ. ಅಂದರೆ ಯಾವುದೋ ಚಿಟ್ಟೆಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದೆ. ಹೇಳಬೇಕಂದ್ರೆ ಈಗ ಮನೆಯಲ್ಲಿ ನಾಗರತ್ನ ಅವರಿಲ್ಲ. ನಾಗರತ್ನ ಅವರು ಇವರು ಲಕ್ಷ್ಮಮ್ಮ ಅವ್ರ ಮನೇಲಿ ಉಳ್ಕೊಂಡಿದ್ದಾರೆ. ಪುಟ್ಟಸ್ವಾಮಿಯವರು ಮನೆಗೆ ಬಂದಿಲ್ಲ. ಕರೆನ್ಸಿ ಹಾಕ್ಸು ಅಂತ ಕೇಳಿದೆ. ಅವರು ಹಾಕ್ಸಲ್ಲ ಅಂತ ಹೇಳಿದ್ರು. 61 ರೂಪಾಯಿ ರೀಚಾರ್ಜ್ ಮಾಡ್ಸೋಕ್ಕೆ 4G ಪ್ಯಾಕ್ 61 ರೂಪೀಸ್ ರೀಚಾರ್ಜ್ ಮಾಡಿಸು ಅಂತ ಹೇಳಿದೆ. ಮಾಡಿಸ್ಲಿಲ್ಲ. ಬೈದೆ ಫೋನಲ್ಲಿ ನಾನು ಇವತ್ತು ಮನೆಗೆ ಮಾಡ್ತೀನಿ ಅಂತ. ಅದಕ್ಕೆ ಮನೆಗೆ ಬಂದಿಲ್ಲ ಅವತ್ತು. ಸೊ ಇವಾಗ ನಾನು ಇಲ್ಲಿ ವೀಡಿಯೋ ಮಾಡ್ತಿರೋದು ಏನಕ್ಕೆ ಅಂದರೆ ಇನ್ಸೆಕ್ಟ್ ಸೌಂಡು. ಫಸ್ಟು ಸೈಲೆಂಟ್ ಆಗಿರೋ ಸೌಂಡ್ ಕೇಳಿಸ್ಕೊಬಿಡಿ. ಆವಾಗ ನಿಮ್ಗೆ ಇನ್ಸೆಕ್ಟ್ ಸೌಂಡ್ ಏನಂತ ಗೊತ್ತಾಗುತ್ತೆ. ಈಗ ಮನೆ ಮುಂಭಾಗ ಇದ್ದೀನಿ, ಸೈಲೆಂಟ್ ಆಗ್ತೀನಿ. ಏನು ಡಿಸ್ಟರ್ಬೆನ್ಸ್ ಬರುತ್ತೆ, ಏನು ಸೌಂಡ್ ಕೇಳಿಸುತ್ತೆ ಕೇಳಿಸ್ಕೊಳ್ಳಿ. ಹಿಂದ್ಗಡೆ ಡೋರ್ ಕ್ಲೋಸ್ ಮಾಡ್ತೀನಿ. ಇದು ಫಸ್ಟು ಇಲ್ಲಿ ಸೌಂಡ್ ಕಡಿಮೆ ಇದೆ. ಇನ್ಸೆಕ್ಟ್ ಚಿಟ್ಟೆ ಕ್ರರ್ ಅಂತ ಚಿಟ್ಟಂತ ಇದೆ. ಚಿಟ್ಟೆ ಮಲ್ಗೋಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೌಂಡ್ ಇದೆ. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಎಷ್ಟು ಮಟ್ಟಿಗೆ ಕವರ್ ಆಗುತ್ತೆ ಏನೋ ಗೊತ್ತಿಲ್ಲ. ಈ ಕಡೆ ನಮ್ಮ ಮಮ್ಮಿ ಮನೆಗುತ್ತಲ್ಲ, ಆ ರೂಮ್ಗೆ ಹೋಗ್ತಾಯಿದ್ದೀನಿ. ಇದು ಮಮ್ಮಿ ಇಲ್ಲೇ ಇವತ್ತು. ಮಮ್ಮಿ ಲಕ್ಷ್ಮಮ್ಮ ಅವ್ರ ಮನೆಗೆ ಹೋಗಿದ್ದಾರೆ. ಆದರೆ ಈಗ ಕಿಚನ್ ಹತ್ರ ಹೋಗ್ತೀನಿ. ಕಿಚನಲ್ಲಿ ಹಿಂದ್ಗಡೆ ಡೋರ್ ಕಿಟಕಿ ಇದೆಯಲ್ಲ, ಅಲ್ಲಿಗೆ ಸೌಂಡ್ ಕೇಳಿಸ್ಕೊಳ್ಳಿ. ಕಿಚನ್ ಇದು, ಕಿಚನ್ ಹತ್ರ ಇರೋ ಕಿಟಕಿ. ಚಿಟ್ಟೆಗಳು ಕಿರ್ರ್ ಅಂತ ಸೌಂಡ್ ಮಾಡ್ತಾಯಿದೆ. ಹಿಂದ್ಗಡೆಯಿಂದ ಮಾತ್ರ ಸೌಂಡ್ ಮಾಡ್ತಾಯಿದೆ. ಆ್ಯಕ್ಚುಲಿ ಅಷ್ಟೊಂದೇನು ಇರಲಿಲ್ಲ. ಇವತ್ತೇ ಸ್ಪೆಷಲ್ಲು. ಇವತ್ತು ಪುಟ್ಟಸ್ವಾಮಿನೂ ಇಲ್ಲ, ನಾಗರತ್ನವೂ ಇಲ್ಲ. ಈಗ ನೋಡಿದ್ನಲ್ಲ, ಇಲ್ಲಿ ನಾಗರತ್ನವ್ರು ಇಲ್ಲೇ ಮನಿಕೊಳ್ಳೋದು. ನಾಗರತ್ನವ್ರಿಲ್ಲ, ಪುಟ್ಟಸ್ವಾಮಿಯವ್ರು ಬರಲೇ ಇಲ್ಲ ಇವತ್ತು. ಪುಟ್ಟಸ್ವಾಮಿಯವ್ರು ಆ್ಯಕ್ಚುಲಿ ಅಲ್ಲಿ ನಾನು ಮಲಗ್ತೀನಿ, ಅಲ್ಲಿ ಮಲಗ್ತಾಯಿದ್ರು. ಈಗ ನಾನು ಅಲ್ಲಿ ಬಿಟ್ಟ ಮೇಲೆ ಇಲ್ಲಿ ಈ ರೂಮಲ್ಲಿ ಮಲಗ್ತಾಯಿದ್ರು. ಇದಿಲ್ಲ ಈ ರೂಮಲ್ಲಿ. ಏನು ಹೇಳೋದು, ಲೈಟ್ ಇಲ್ಲ. ಸೊ ಪುಟ್ಟಸ್ವಾಮಿಯವರು ಇಲ್ಲಿ ಮಲಗ್ತಾ ಈ ರೂಮಲ್ಲಿ. ಇವತ್ತು ಪುಟ್ಟಸ್ವಾಮಿಯವರು ಈ ರೂಮಲ್ಲಿ ಮಲಗಿಲ್ಲ. ಸೌಂಡ್ ಕೇಳಿಸ್ಕೊಳ್ಳಿ ಇಷ್ಟ, ಡಿಸ್ಟರ್ಬೆನ್ಸು. ಒಂಚೂರು ಸೌಂಡ್ ಇಲ್ಲ ಇಲ್ಲಿ. ಹಿಂದ್ಗಡೆ ಮಾತ್ರ ಭಯಂಕರ ಚಿರ್ರ್ ಅಂತ ಸೌಂಡ್ ಬರ್ತಾಯಿದೆ. ಆಟೋ ನಿಂತ್ಕೊಂಡಿದೆಯಲ್ಲ, ಅದು ಕೂಡ ಶ್ರೀ ವಡ್ಗಲ್ ರಂಗನಾಥ ಸ್ವಾಮಿ ಪ್ರಸನ್ನ, ಬಿಳಿಗಿರಿ ರಂಗನಾಥ್, ಲಕ್ಷ್ಮಮ್ಮವರ ಮನೆದೇವರು. ಅಮೋಘ ಮೈಸೂರು ಓನರ್ ಹೆಸರು ಕೂಡ ಬಿಳಿಗಿರಿ ರಂಗನಾಥ್. ಕಾಲಕೇಯ ಆಫ್ ಪ್ರಾಜೆಕ್ಟ್ ಬಾಹುಬಲಿ ಅವನೇ.